ನೋಡಿ ಗೆಳೆಯರೆ, ನಾಟಿ ಕೋಳಿಗೆ ಕೌಜು ಹಕ್ಕಿಯ ಮರಿಗಳು. The birds which wear hats in the hand is what crazy and bloody. इंटरनेट लेना यह है. The birds regarding to which eggs are hen. ನೋಡಿ, ಈ ಮೊಟ್ಟೆಗಳು ಈ ಕೋಳಿಯಿಂದ ಬಂದಿದ್ದ ಮೊಟ್ಟೆಗಳಾಗಿರುತ್ತದೆ. ನೋಡಿ, ಈ ಮೊಟ್ಟೆಗಳು ಈ ಕೋಳಿಯ ಮೊಟ್ಟೆಗಳನ್ನು ಅಬ್ಸರ್ವ್ ಮಾಡಿ ಗೆಳೆಯರೆ. ಈ ಕೋಳಿಯ ಮೊಟ್ಟೆಗಳನ್ನು ಒಂದು ನಾಟಿ ಕೋಳಿಗೆ, ನೀವು ನೋಡ್ತಿದ್ದೀರಾ, ಒಂದು ನಾಟಿ ಕೋಳಿಗೆ ಮರಿ ಮಾಡಿ ಹಾಕಿರ್ತವಂತವೆ. ಮೊಟ್ಟೆಯನ್ನು ಹಾಕಿ ಮರಿ ಮಾಡಿದ ನಾಟಿ ಕೋಳಿ ನೋಡಿ ಗೆಳೆಯರೆ. ನೋಡಿ, ಇವು ಅವಾಗ ನೋಡಿದ್ರೆ ಆ ಪಕ್ಷಿಯ ಮೊಟ್ಟೆಯಿಂದ ಬಂದಿರೋ ಅಥವಾ ಮರಿಗಳಿವೆ. ನೋಡಿ ಗೆಳೆಯರೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈ ಮರಿಗಳನ್ನು ನೋಡಿ. ಇನ್ನೇನು వాట్సాప్లో వేస్తా కదా, లైక్ చేస్తే నాకు కాల్ వస్తుంది. దీంట్లో లైక్ చేస్తే నాకు కాల్ వస్తుంది. అట్లా ఏమో చేసుకో. ఎత్తులప్ప మళ్ళీ కాల్ చేస్తాను. ಗೆಳೆಯರೆ, ನಿಮ್ಮ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದೊಂದು ಲೈಕನ್ನು ಕೊಡಿ. ಥ್ಯಾಂಕ್ ಯು.